ಯಾವಾಗ್ಲೂ ಕಣ್ಮುಂದೇನೆ ಇರ್ಬೇಕು ಅಂತಾರೆ. ಶಾರಿ, ದೇವರು ದೊಡ್ಡವನ ಕಡೆ ನಿನಗೊಂದು ಒಳ್ಳೆ ಬಾಳ್ ಕೊಟ್ಬಿಟ್ಟ. ಇನ್ನು ನನಗೇನಾದ್ರೂ ನನ್ ಚಿಂತೆ ಮಾಡಲ್ಲ ಕಡೆ. ಯಾಕಮ್ಮ ನೀನ್ ಬೇಜಾರಲ್ಲಿದ್ಯಾ? ಚಿಕ್ಕಮ್ಮ ನಿನ್ಗೆ ಕೊಡಬಾರ್ದು ಕಷ್ಟ ಕೊಡ್ತಾ ಇದ್ದಾರೆ ಅನ್ಸುತ್ತೆ. ಕಷ್ಟನ ಹೋಗೆ, ಅವಳ್ಯಾಕೆ ನನಗೆ ಕಷ್ಟ ಕೊಡ್ತಾಳೆ? ನೀನು ದೊಡ್ಡ ಮನೆ ಸೊಸೆ ಅಂತ ಗೊತ್ತಾದ್ಮೇಲಂತೂ ಊರಲ್ಲಿ ಮರ್ಯಾದೆ ಜಾಸ್ತಿ ಆಗ್ಬಿಟ್ಟಿದೆ. ಎಲ್ಲರೂ ನನ್ನನ್ನ ಎಷ್ಟು ಗೌರವದಿಂದ ಮಾತಾಡ್ತಾರೆ ಗೊತ್ತಾ ಶಾರಿ? ಹೇಮನಿಗಂತೂ ನನ್ ಕಂಡ್ರೆ ತುಂಬಾ ಪ್ರೀತಿ. ಯಾವಾಗ್ಲೂ ನಿನ್ನೇ ಮಾತು ನಿನ್ನೇ ಕೇಳ್ತಿರ್ತಾರೆ. ನೀ ನನ್ ಬಗ್ಗೆ ಏನು ಯೋಚನೆ ಮಾಡ್ಬೇಡಕ್ಕಂತ ಸುಖವಾಗಿರು, ಆಮೇಲೆ ಹೊತ್ತೊತ್ತಕ್ಕೆ ಸರಿಯಾಗಿ ಊಟ ಮಾಡು. ಅಮ್ಮ, ಅಮ್ಮ, ಏನಪ್ಪ ಇನ್ನೆರಡು ಮಾತಾಡ್ತಿದ್ದಲ್ಲಪ್ಪ? ದುಡ್ಡು ಮುಗಿತು. ಇನ್ನೆರಡೇ ಎರಡು ಮಾತು ನನ್ ಮಗಳ ಮಾತಾಡಿದ್ರೆ ನೀನು ಗಂಟೆ ಅಂತ ಕಳ್ಕೊತಾ ಇದ್ದೆ. ನೀನು ಜಾಸ್ತಿ ಆಗೋದು, ನಮ್ಮ ಯಜಮಾನ್ ಬಂದು ನನಗೆ ಉಗಿಯೋದು. ದುಡ್ಡು ಇದ್ರೆ ಬಂದು ಮಾತಾಡು, ಇಲ್ಲಾಂದ್ರೆ ಈ ಕಡೆ ಬರ್ಲೇ ಬೇಡ. ನಿಮ್ ಮಗಳೇನು ಶ್ರೀಮಂತರ ಮನೆ ಕೊಟ್ಟಿದೀನಿ ಅಂತ ಹೇಳ್ತಾ ಇರ್ತೀಯ? ಅವಳನ್ನ ದುಡ್ಡು ಕಳ್ಸ ಕೇಳು. ಶಾರದಾ, ಏನತ್ತೆ? ಏನಾಯ್ತಮ್ಮ, ಯಾಕೆ ಅಳ್ತಿದೀಯ? ಏನು ಇಲ್ಲ ಅತ್ತೆ. ಕಳ್ಳಿ ಸಿಕ್ಕಿದ್ಲು, ಏಳ ಮೇಲೆ ಅಕ್ಕ ಕಳ್ಳಿ ಸಿಕ್ಕ ಹಾಕೊಂಡು ಜೇಮ್ಸ್ ಪೋನ್ ನಾನು ಕಳ್ಳಿನ ಪತ್ತೆ ಮಾಡಿದೆ. ಬಾರಿ ಹೊರಗೆ ಸಿಂಧುರಕ್ಕ ಬೇಗ ಬಾ, ನನ್ ಕಳ್ಳಿ ಹಿಡ್ಬಿಟ್ಟೆ. ಸಿಂಧುರಕ್ಕ ಬೇಗ ಬಾ, ನಾನು ಹೇಳಿರ್ಲಿಲ್ವಾ ಕಳ್ಳಿನ ಹಿಡಿತೀನಿ ಅಂತ? ನಾನು ಜೇಮ್ಸ್ ಪೋನ್ ಹೋಗಿ. ಅಕ್ಕ ಕಳ್ಳಿನ ರೆಡ್ ಹ್ಯಾಂಡ್ ಆಗಿ ಹಿಡ್ಬಿಟ್ಟೆ.
ಈ ದುಡ್ಡು ಇವಳ ಹತ್ರ ಸಿಕ್ತಾ? ಹೂ ಅಕ್ಕ, ದುಡ್ಡು ಇವಳ ಕೈಲೇ ಇತ್ತು, ಇವಳ ಕೈಲೇ ಇತ್ತದು. ಪರಮ ಸಾಧ್ವಿ, ದೇವತಾ ಸ್ವರೂಪಿ, ಇವಳ ಕೈಲಿ ದುಡ್ಡು ಹೇಗ್ ಬಂತು? ಸಿಂಧೂರ ಶಾಂತ ದುಡ್ಡು ಕತ್ತಿಲ್ಲ, ಅವಳ ರೂಮಿನ ಕಪಾಟಿ ನಡೀಲಿ ಬಾಂಬ್ ಬಿದ್ದಿತ್ತು, ಅದನ್ನ ತೆಕ್ಕೊಡೋಕೆ ಅಂತ ಹೋದಾಗ ಅಕಸ್ಮಾತ್ ಆಗಿ ಆ ದುಡ್ಡು ಅವಳ ಕೈ ಸಿಕ್ತು. ಏನಪ್ಪ ಮನು, ನಿಮ್ಮಮ್ಮ ಹೀಗೆ ಹೇಳ್ತಿದ್ದಾರೆ, ನೀನ್ ನೋಡಿದ್ರೆ? ಇಲ್ಲ, ನಾನ್ ಸತ್ಯ ಹೇಳ್ತಿದ್ದೀನಿ, ಇವಳೆ ಇವಳೆ ಕದ್ದಿದ್ದಕ್ಕ. ಯಾಕೋ ಚಿಕ್ಕಮ್ಮನ್ಗೆ ತನ್ನ ಮಗನ್ಕಿಂತ ಮೇಲೆ ಪ್ರೀತಿ ಜಾಸ್ತಿ ಇರೋ ಆಗಿದೆ. ಯಾಕಿಂತ ಕೆಲಸ ಮಾಡ್ದೆ ಡ್ಯಾಡಿ ಆತ್ಮಕ್ಕೆ ಶಾಂತಿ ಸಿಗದೆ ಇರೋ ಹಾಗೆ ಯಾಕೆ ಮಾಡ್ದೆ? ಏನ್ ಬೇಕು ನಿನ್ಗೆ? ನನ್ ಮಾತು ಕೇಳಿ, ನನ್ನ ನಂಬಿ, ನಾನು ಆ ದುಡ್ಡು ಕದ್ದಿಲ್ಲ ಅಂತ ಕೆಲಸ ನಾನ್ ಮಾಡೋದಿಲ್ಲ. ಆ ರೂಮ್ಗೆ ಆ ದುಡ್ಡು ಹೇಗ್ ಬಂತು ಅಂತ ನನಗ್ ನಿಜವಾಗ್ಲೂ ಗೊತ್ತಿಲ್ಲ ಅಕ್ಕ. ಅರೆ ನೋಡ್ದೆ ಅಕ್ಕ, ಆ ದುಡ್ಡನ್ನ ನಾವ್ಯಾರೋ ತಗೊಂಡೋಗಿ ಅಲ್ಲಿ ಇಟ್ಟಿದ್ದೀವಿ ಅನ್ನೋ ಹಾಗೆ ಮಾತಾಡ್ತಾ ಇದ್ದಾಳೆ. ಓಹೋ, ಪರವಾಗಿಲ್ಲ ಕಣೆ ನೀನು. ಇಲ್ಲ ಅಕ್ಕ, ಬಾಯಿ ಮುಚ್ಚು. ಅಕ್ಕ ಮಾತಾಡುವಾಗ ಮಧ್ಯದಲ್ಲಿ ಮಾತಾಡ್ತೀಯ, ಎಷ್ಟು ಧೈರ್ಯ ನಿಮ್ಗೆ? ಅಕ್ಕ ಹೇಳ್ತಿದ್ದಾಳೆ ನೀನ್ ಕದ್ದಿದ್ಯಾ ಅಂತ, ಅಲ್ಲಿಗೆ ಮುಗೀತು, ಅದೇ ಸತ್ಯ. ಅಕ್ಕಂತ ಸಾರಿ ಕೇಳು, ತಪ್ಪಾಯ್ತು ಅಂತ ಕೇಳು. ಮನು, ಅವಳು ಯಾಕೋ ತಪ್ಪಾಯ್ತು ಅಂತ ಕೇಳ್ಕೊತಾಳೆ? ಅವಳು ಯಾರು ಹೇಳು? ಈ ಮನೆ ಸೊಸೆ, ಈ ಮನೆ ಯಜಮಾನಿ, ಅವಳು ಯಾರಿಗೂ ಸಾರಿ ಕೇಳಲ್ಲ. ಶಾರದಾ, ನಾನು ಹೇಳ್ತಿದ್ದೀನಿ ಹೋಗ್ ತಪ್ಪಾಯ್ತು ಅಂತ ಕೇಳ್ಕೊ, ಇಲ್ಲಾಂದ್ರೆ ಪೆಟ್ಟು ಕೊಡ್ತೀನಿ. ಕ್ಷಮೆ ಕೇಳು, ಕೇಳು. ಅಕ್ಕ, ನಾನು ಮಾಡಿದ ತಪ್ಪಾಯ್ತು. ಏನ್ ಶಿಕ್ಷೆ ಬೇಕು ಕೊಡಿ. ಅಷ್ಟೇ ಅಲ್ಲ, ಇನ್ಮೇಲೆ ಯಾವತ್ತೂ ಕಳ್ತನ ಮಾಡಲ್ಲ ಅಂತ ಹೇಳು. ಹ್ಞೂ, ಪ್ರಾಮಿಸ್ ಮಾಡು. ನಾನು ಇನ್ಯಾವತ್ತೂ ಕಳ್ತನ ಮಾಡೋದಿಲ್ಲ, ನಾನು ಕದಿಯೋದಿಲ್ಲ. ನಡಿ ಹೋಗು, ಹೋಗಿನಿಂದ ನಿಂತ್ಕೋ. ಕೆಳಗಡೆ ಬಿದ್ದಿರೋ ದುಡ್ಡನ್ನ ನಿಮ್ಮಪ್ಪ ಬಂದು ಆರಿಸ್ಕೊಡ್ತಾರ? ಎತ್ಕೊಡೋ. ಖರ್ಚು ಮಾಡಿಲ್ಲ ಅನ್ಕೋತೀನಿ. ಸರಿ ಹೋಗು. ನಡಿ, ಅಕ್ಕ ಹೇಳಿದ್ ಕೇಳಿಸ್ಲಿಲ್ವಾ? ಹೋಗು, ಹೋಗಿಲ್ಲಿಂದ. ಚಿಕ್ಕಮ್ಮ, ನೀವೇನ್ ಹೋಗಿ ಅವಳ ಸಮಾಧಾನ ಮಾಡೋದು ಬೇಕಿಲ್ಲ. ಸಿಂಧುರಕ್ಕ, ನಾನು ಹೇಳಿರ್ಲಿಲ್ವ ಕಲ್ಲಿ ಹಿಡಿತೀನಿ ಅಂತ, ನೋಡ್ರೆ ಹೇಗಿದೆ ಅಂತ. ಜೇಮ್ಸ್ ಬಾಂಡ್ ನಾನು, ಚಂದನಕ್ಕ ಮಹಿಮಕ್ಕ ಜೇಮ್ಸ್ ಬಾಂಡ್.
ನೀನ್ ಜೇಮ್ಸ್ ಬಾಂಡ್, ನಮ್ಮಿದ್ದು ತಮ್ಮ ಅಲ್ವಾ ನೀನು? ಚಾಣ್ ಮರಿ, ಹೋಗ್ ಚೆನ್ನ, ಹೋಗ್ ಆಡ್ಕೋ. ಬೈ ಬೈ ಬೈ. ಓಕೆ ಬೈ. ಮಹಿಮ ಮಾಡಿದ ಅವಿವೇಕನೂ ಸರಿ ಹೋಯ್ತು, ಶಾರದ ಮಾನನೂ ಹೋಯ್ತು. ಎಲ್ಲ ನಾವು ಅನ್ಕೊಂಡ ಹಾಗೆ ಆಯ್ತು. ಈ ಹುಚ್ಚು ತಮ್ಮನಿಂದ ಇಷ್ಟೆಲ್ಲ ಉಪಯೋಗ ಇದೆ ಅಂತ ನಾನು ಗೊತ್ತಿರಲಿಲ್ಲ. ಜೀವನ ಸರಿಯಾಗಿ ಉಪಯೋಗಿಸ್ಕೋಬೇಕು. ಕಳ್ತನ ಮಾಡಿದ್ದು ಅಲ್ಲದೆ ಮತ್ತೊಬ್ರು ಆಡೋ ಆ ಮಾತನ್ನ ಕದ್ ಕೇಳಿಸ್ಕೊಳ್ಳೋ ಅಭ್ಯಾಸನೂ ಇದೆಯಾ ನಿಮಗೆ? ನಾಚಿಕೆ ಆಗಲ್ವಾ? ನಾಚಿಕೆ ಆಗ್ತಿದೆ, ಅವಮಾನ ಆಗ್ತಿದೆ. ಯಾಕೆ ಗೊತ್ತಾ? ಮೂರು ಜನ ಹೆಣ್ಮಕ್ಳು, ಒಬ್ಬ ಮಗ ಇದ್ರು, ಮಾವನ ಅಂತ್ಯಕ್ರಿಯೆ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ನಾಚಿಕೆ ಆಗ್ತಿದೆ. ದುಡ್ಡು, ಆಸ್ತಿ, ಸಂಪತ್ತು ಎಲ್ಲ ಇದ್ರು ಮಾವನವ್ರ ಆತ್ಮಕ್ಕೆ ಶಾಂತಿ ಸಿಗೋ ಹಾಗೆ ಮಾಡೋ ಶಕ್ತಿ ಇಲ್ಲದೆ ಹೋಯ್ತಲ್ಲ ಅಂತ ಅವಮಾನ ಆಗ್ತಿದೆ. ನನ್ನ ಮೇಲಿನ ದ್ವೇಷಕ್ಕೆ ಮಾವನವ್ರ ಹೆಸರಲ್ಲಿ ನಡಿಬೇಕಾದ ಪೂಜೆ ಬಲಿ ಆಯ್ತಲ್ಲ ಅಂತ ತಲೆ ತಗ್ಗಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾಚಿಕೆ ಆಗ್ತಿದೆ, ಬೇರೆ ಯಾವುದಕ್ಕೂ ಅಲ್ಲ. ನೋಡಕ್ ಮಾತ್ರ ಮಳ್ಳಿ ಆಗಿದ್ದಾಳೆ, ಅದನ್ನು ಹುಷಾರಾಗಿರ್ಬೇಕು. ತುಂಬಾ ಘಾಟಿ ಅನ್ಸುತ್ತೆ. ಮಾತಾಡ್ತಾ ಮಾತಾಡ್ತಾ ಹೇಗ್ ನಮ್ಮನ್ನ ಅವಮಾನ ಮಾಡಿದ್ಲು ನೋಡು. ಏನ್ ಮಾಡ್ತಾಳೋ ಮಾಡಿ, ನಾವ್ ಹೀಗೆ ಇದ್ರೆ ಒಂದಿನ ಇವಳು ನಮ್ಮನ್ನೇ ಹೊರಗೆ ಹಾಕ್ತಾಳಕ್ಕ. ಏನಂದ್ರೆ ಸಿಂಧೂರ ಬದುಕಿರೋ ತನಕ ಸಾಧ್ಯ ಇಲ್ಲ. ಅವಳು ಕಾಟ ಕೊಟ್ಟು ಈ ಮನೆಯಿಂದ ಹೊರಗೆ ಹಾಕ್ಬೇಕು ಅಂತಿದ್ದೆ, ಆದ್ರೆ ಈಗ ನನ್ನ ನಿರ್ಧಾರನ ಬದಲಾಯಿಸಿದ್ದೀನಿ. ಅವಳು ಇದೇ ಊರಲ್ಲಿ ಭಿಕ್ಷೆ ಬೇಡಬೇಕು, ಊರಿಗೆ ಹೋಗೋದು ದುಡ್ಡಿಲ್ಲದೆ ಇರೋ ಸ್ಥಿತಿ ತಲುಪಬೇಕು. ಹಾಗೆ ಮಾಡ್ತೀನಿ, ನೋಡ್ತಾ ಇರಿ. ಏನ್ ಮಾಡ್ತೀಯ ಅಕ್ಕ? ಒಂದು ತಿಂಗಳಲ್ಲಿ ಜೀವನದಲ್ಲಿ ಎಂಥ ಬಿರುಗಾಳಿ ಏಳುತ್ತೆ ಅಂದ್ರೆ ಅವಳು ನಾಶ ಆಗೋಗ್ತಾಳೆ. ತಾಯಿ ಮೂಕಾಂಬಿಕೆ, ನಿನ್ನ ಕೃಪೆಯಿಂದ ಇವತ್ತು ನನ್ನ ಮಗಳು ಗಂಡನ ಮನೆಯಲ್ಲಿ ಸಂತೋಷವಾಗಿದ್ದಾಳೆ. ಅವಳ ಮೇಲೆ ನಿನ್ನ ಆಶೀರ್ವಾದ ಸದಾ ಹೀಗೆ ಇರಲಿ ತಾಯಿ. ನಿನ್ ಮಗಳನ್ನೇನೋ ಆ ಮೂಕಾಂಬಿಕೆ ಕಾಯ್ತಾಳೆ. ನೀನ್ ಯಾವಾಗ್ಲೂ ಹೀಗೆ ಹೊರಗಡೆನೆ ಇದ್ರೆ ನಮ್ಮನ್ ಕಾಯೋರ್ ಯಾರು? ನಮ್ ಗತಿ ಏನು ಹೇಮಾ? ಅದು ನಾನು ಶಾರಿ ಹತ್ರ ಮಾತಾಡಿರ್ಲಿಲ್ಲ, ಅದಕ್ಕೆ ಅವಳು ಫೋನ್ ಮಾಡಕ್ ಹೋಗಿದ್ದೆ ಹೇಮಾ. ಏನು ಫೋನ್ ಮಾಡಕ್ ಹೋಗಿದ್ರ? ಮನೆ ಎಲ್ಲಿಂದ ಬಂತು? ಮನೇಲಿ 100-200 ಕದ್ದಿರ್ಬೇಕು. ಏನ್ ಹೇಳ್ತಾ ಇದ್ದೀಯ ಹೇಮಾ? ನಾನೇ ಕಾಣಕದಿಲ್ಲಿ, ಅದು ನನ್ನ ಮನೇಲಿ. ಮತ್ತಿನ್ನೇನೋ ಎಷ್ಟಿಡಿ ಭೂತನೋ, ನಿನ್ ಸಂಬಂಧಿಕನೋ ಇಲ್ಲ ನೆಂಟನೋ, ನೀನ್ ಹೋದ ತಕ್ಷಣ ಬಾಮಾ ಅಂತ ಸ್ವಾಗತ ಕೋರಿ ಪುಕ್ಸಟ್ಟೆ ಫೋನ್ ಮಾಡ್ಕೊಂತ ಬಿಟ್ಬಿಡ್ತಾನೆ ಅನ್ಸುತ್ತೆ. ಇನ್ನೊಂದ್ಸರಿ ಏನಾದ್ರೂ ಈ ವಸ್ಲಿಂದ ಆಚೆ ಕಾಲಿಟ್ರೆ ನೆಟ್ಟಗಿರಲ್ಲ. ನಿನ್ ಮಗಳಿಗೆ ಏನಾರು ಫೋನ್ ಮಾಡಿ ಇಲ್ಲಿ ವಿಷಯ ತಿಳ್ಸೋದಿಕ್ ಪ್ರಯತ್ನ ಪಟ್ರೆ ನಿನ್ ಮಗಳ ಪ್ರೇಮ ಪ್ರಕರಣ ಆಚೆಗ್ ಬರುತ್ತೆ. ನಾನ್ ಮನ್ಸ್ ಮಾಡಿದ್ರೆ ಜೈಲಲ್ಲಿರೋ ಹರ್ಷ
ನಾಳೆನೇ ನಿನ್ ಮಗಳ ಮನೇಲಿರ್ತಾನೆ. ನಾನು ಹೇಳಿದ್ದು ಅರ್ಥ ಆಯ್ತಾ? ಸರಿ. ಮಮ್ಮಿ, ನೀನ್ ನಿಜವಾಗ್ಲೂ ಹಾಗೆಲ್ಲ ಮಾಡ್ತೀಯಾ? ಅಯ್ಯೋ ಉಚ್ಚಿ, ಅವಳನ್ನ ಯಾವಾಗ್ಲೂ ಇದೇ ರೀತಿ ಭಯ ಪಡಿಸಿಟ್ಕೊಂಡ್ರೇನೆ ನಾವು ಸಂತೋಷವಾಗಿರಕ್ಕಾಗೋದು. ಇಲ್ಲ ಅಂದ್ರೆ ಸಂಬಳ ಕೊಟ್ಟು ಕೆಲಸದವ್ರನ್ನ ಇಟ್ಕೋಬೇಕಾಗುತ್ತೆ. ಮಹಾಭಾರತದ ಸಂಜಯನ್ ತರ ನನ್ಗೇನಾದ್ರು ದಿವ್ಯ ದೃಷ್ಟಿ ಇದ್ದಿದ್ರೆ ನಾನು ಇಲ್ಲೇ ಇಟ್ಕೊಂಡು ಬೆಂಗಳೂರಲ್ಲಿ ಶಾರದ ಏನ್ ಮಾಡ್ತಿದ್ದಾಳೆ ಅಂತ ನೋಡ್ಬೋದಾಗಿತ್ತು. ಮಮ್ಮಿ, ಸಂಜಯಾನ ಯಾರದು? ಅವ್ರ ಜೊತೆ ನಂಗ್ ಮ್ಯಾರೇಜ್ ಮಾಡಿಸ್ತೀಯಾ? ನನ್ನ ಹಣೆ ಬರಕ್ಕೆ ನಾನೇ ಹೊಡ್ಕೋಬೇಕು. ಸಂಜಯ್ ನೋಡಕ್ ಹೇಗಿರ್ಬೋದು? ದೇವ್ರೆ, ಈ ಮನೆ ಸೊಸಿಯಾಗಿ ನನ್ಗಿದು ಮೊದಲನೇ ದಿನ. ನಿನ್ ರಕ್ಷೆ ಸದಾ ನನ್ ಮೇಲಿರ್ಲಿ. ಬರೀ ನನ್ ಮೇಲಷ್ಟೇ ಅಲ್ಲ, ಈ ಮನೆಯಲ್ಲಿರೋ ಎಲ್ಲರ ಮೇಲೂ ನಿನ್ ರಕ್ಷೆ ಇರ್ಲಿ. ನಿನ್ ರಕ್ಷೆ ಜವಾಬ್ದಾರಿ ನನ್ ಮೇಲಿತ್ತು ಮಗಳೇ. ನಿಮ್ ಮಾವ ಕೂಡ ಅದನ್ನೇ ಬಯಸ್ತಾ ಇದ್ರು. ಆದ್ರೆ ನಿಮ್ ಮಾವನ್ ನಂಬಿಕೆನ ಉಳಿಸ್ಕೊಳ್ಳಿಕ್ಕೆ ನನ್ ಕೈಲಾಗ್ಲಿಲ್ಲ. ಅದ್ರಲ್ಲಿ ನಿಮ್ ತಪ್ಪು ಏನಿದೆ ಹೇಳಿ? ನಾವು ಮನುಷ್ಯರಾದವರು, ನಮ್ಮಷ್ಟಕ್ಕೆ ನಾವು ಯಾವತ್ತೂ ನಿಸ್ಸಹಾಯಕರಾಗೋದಿಲ್ಲ. ಎಲ್ಲ ಆ ಕಾಲ ಆಡಿಸುತ್ತೆ, ಆಗ ನಾವು ನೀವು ಏನ್ ಮಾಡೋಕ್ಕಾಗುತ್ತೆ ಹೇಳಿ? ದೇವ್ರ ಆಡಿಸ್ದ ಹಾಗೆ ಆಡಬೇಕು ಅಷ್ಟೆ. ನಮ್ಮ ನಿಸ್ಸಹಾಯಕ ಪರಿಸ್ಥಿತಿಲೂ ನಮ್ಮ ಕೈ ಹಿಡಿದು ಕಾಪಾಡೋದು ನಮ್ಮ ವಿಶ್ವಾಸ. ಅದಕ್ಕೆ ಎಲ್ಲ ಕೆಲಸನೂ ದೇವ್ರ ಕೈಲಿ ಮಾಡೋಕ್ಕಾಗತ್ತೆ, ಆದರೆ ಕೆಲವು ಕೆಲಸಗಳನ್ನು ನೀವೇ ಮಾಡಿ ಅಂತ ನಮಗೆ ಬಿಟ್ಟಿರ್ತಾನೆ. ನನ್ನದು ಕೆಲವು ಜವಾಬ್ದಾರಿಗಳಿತ್ತು. ಲಕ್ಷ್ಮಣ ಸೀತಾಮಾತೆಯನ್ನು ಕಾಪಾಡ್ದಂಗೆ ನಾನು ನಿಮ್ಮನ್ನು ಕಾಯಬೇಕಾಗಿತ್ತು. ಆದರೆ ನಾನು ದಯವಿಟ್ಟು ನಮ್ಗೆ ಕ್ಷಮಿಸ್ಬಿಡಿ. ಇಲ್ಲ ಅಣ್ಣ, ನನಗೆ ಯಾರ ಮೇಲೂ ಆಕ್ಷೇಪಣೆ ಇಲ್ಲ. ನನಗೆ ಗೊತ್ತು, ನಾನು ಸಿಂಧೂರೇಖನಷ್ಟು ಬುದ್ಧಿವಂತ ಅಲ್ಲ, ದಡ್ಡಿ. ಆದಷ್ಟು ಬೇಗ ಅವ್ರ ಮನಸ್ಸನ್ನ ಗೆಲ್ತೀನಿ ಅನ್ನೋ ವಿಶ್ವಾಸ ನನಗಿದೆ. ಈ ದೇವರ ಅನುಗ್ರಹ ಇದ್ರೆ ಆದಷ್ಟು ಬೇಗ ಹಾಗೆ ಆಗಲಿ ಮಗಳೆ. ಶಾರದಾ, ಇನ್ನೊಂದು ವಿಷಯ, ಹೊಸ ಸೊಸೆ ಮನೆಗೆ ಬಂದು ಸಹ ಅಡುಗೆನ ಅವಳೆ ಮಾಡಬೇಕು. ಆದರೆ ಇವತ್ತಾದ್ರೆ ಅದಂತ ನೋಡಿದ್ರೆ ಅದು ನಡೆಯಲ್ಲ ಅನ್ಸುತ್ತೆ. ನೀವೇನು ಯೋಚನೆ ಮಾಡ್ತೀರಿ ಅತ್ತೆ? ಈ ಮನೆ ಸಂಪ್ರದಾಯ ಏನಿದೆಯೋ ಹಾಗೆ ಆಗತ್ತೆ. ಇವತ್ತಿನ ಅಡುಗೆ ಜವಾಬ್ದಾರಿ ನಂದು.